नमस्ते मेरे कोली समाज भाई लोग को, आज स्ट्राइक करने का कारण क्या है कि हमारा देवानंद करके हमारा 23 साल का नौजवान उसका कत्ल हुआ है। कत्ल हुआ जो आरोपी का अभी तक अरेस्ट नहीं किए, शिवराज पाटिल करके जो कलगुर्दी ग्राम रहते वो मेन आरोपी वही है, और वो और उसके भाई लोग उसके संगठन 3-4 लोग है, और पुलिस इंस्पेक्टर साहब भी इसमें शामिल है, PSI साहब भी शामिल है, और पुलिस कांस्टेबल वगैरह सब लोग शामिल है। 70 दिन हो गया उसको FIR होके, 70 दिन में अभी तक उनको अरेस्ट नहीं किया। अरे कोली समाज बोले कि इतना कीड़ हो गया हम लोग के समाज, हमारे समाज का वोट चाहिए खारी। This video is sponsored by Mahalakshmi Jewelers, Manu Multi Speciality Hospital, KBN University, Shine Group of Institutions, Al Hidayah Haji and Umrah Services, KH 26 Crown, opposite ESIC Hospital, Surat Khazana, and by Maharaja Restaurant beside APFC Kaman Ganj. खाली लोगों को वोट बैंक है हमारा समाज। हमारा समाज कम से कम बोलेगा तो हर एक तालुका में 50 से ज्यादा वोटर्स लोग है, हर एक तालुका कलबुर्गी जिले में 50 से भी ज्यादा हमारा वोटर्स है। एक MP चुनाव होते 6 लाख से भी ज्यादा हम लोग है। हम क्या बोलते हैं, चित्त बोलेगा तो चित्त, तब बोले हम किसको बोलते हैं उसको MLA होता है इधर। उसके वजह से हमारा कोली समाज का कुछ भी नहीं कर रहे, कोली समाज के इतने हल्ले हो रहे, सब कुछ हो रहे, कोई कहने वाला भी नहीं हो रहा इसमें। कोली समाज का क्या मंदिर का घंटा हो गया, कोई भी आके बजाना जाना बजाना जाना, हम लोग क्या ऐसे चुप बैठेंगे? अभी इतने तालुके में इतने लोग हैं, हम लोग इतने लोग बावजूद भी हमारे समाज को अन्याय हो रहा है, अब सहन नहीं करेंगे कोली समाज। जो भी रहेगा हम देख के करेंगे। कोली समाज का एक कोली समाज का ताकत क्या है क्या, हम सीधा टोक के बताएंगे। कोली समाज जय हो। सर डिमांड हमारा, वो आरोपी लोग को अरेस्ट करने बोलो। सचिव भी स्थान है मल्लिक प्रिया खड़गे साहब का, जो चेले लोग है उन लोग, प्रिया मेन कारण प्रिया खड़गे साहब है। हमारे समाज का वोट चाहिए। गवर्नमेंट कल में उनके पापा को हम लोग ने जिताए, 70 से ज्यादा वोटर्स गवर्नमेंट कल, चितापुर में 60,000 वोटर्स है हम लोग। हम जिता के लिए हमारे समाज को अन्याय कर रहे सर, हम पूरा फोकस उनके ऊपर डाल रहे सर। अरेस्ट करो सर, आपको हम सल्यूट करेंगे आगे चुनाव में आपको भी देखेंगे फिर, नहीं तो। नमस्ते सर, मेरा नाम प्रेम कोहली करके। ಕಲಗುರ್ತಿ ಗ್ರಾಮದ ದೇವಾನಂದನ ಆತ್ಮಹತ್ಯೆ ಪ್ರಕರಣ ಕುರಿತಂತೆ ಇವತ್ತಿನ ದಿನ ಮಾಡೂರು ಪೊಲೀಸ್ ಸ್ಟೇಷನ್ ಪ್ರಕರಣ ದಾಖಲಾಕಿ 70 ದಿನ ಆದ್ರೂ ಇನ್ನೂವರೆಗೂ ಆರೋಪಿಗಳನ್ನ ಬಂಧಿಸಿಲ್ಲ. ಯಾಕೆ ಬಂಧಿಸಿಲ್ಲ? ಒಂದು, ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಯಾರು ಇನ್ವಾಲ್ವ್ಮೆಂಟ್ ಇದೆ ಅವ್ರನ್ನ ಅಮಾನತುಗೊಳಿಸೋ ಸಲುವಾಗಿ ಇವತ್ತಿನ ದಿನ ನಾವು ಗುಲ್ಬರ್ಗ ಪೂರಾ ಜಿಲ್ಲಾ ಕೂಲಿ ಸಮಾಜದ ಒಂದು ಸಮನ್ವಯ ಸಮಿತಿ ಮಾಡ್ಕೊಂಡಂದ್ರೆ ಪಕ್ಷಾತೀತವಾಗಿ ಆ ಕಾಂಗ್ರೆಸ್ ಎಲ್ಲ BJP ಎಲ್ಲ JDS ಎಲ್ಲ ಕೂಲಿ ಸಮಾಜದೆಲ್ಲ ಹಿರಿಯರು ಯುವಕರನ್ನು ಸೇರ್ಕೊಂಡು ಕೇಸಿ ಕೂಲಿ ಸಮಾಜ ಮೇಲೆ ಧರಣಿಯ ಅತ್ಯಾಚಾರ ಅನ್ಯಾಯ ನಡೀತಾನೆ ಇದೆ. ಎಕ್ಸಾಂಪಲ್, ಇವತ್ತು ನಮ್ದು ಈಗ ದೇವಾನಂದನ ಆತ್ಮಹತ್ಯೆ ಪ್ರಕರಣ ಒಂದೇ ಅಲ್ಲ, ಇಲ್ಲೇ ಜೌರಿ ಕ್ರಾಸಲ್ಲಿ ಒಂದು ಮನೆ ಲಾಸ್ಟ್ ಟೈಮ್ ಪೊಲೀಸರು ಕಣ್ಣಿಗೆ ಬಟ್ಟೆ ಕಟ್ಟು ಗೋಲಿ ಕೂಡ ಹೊಡೆದ್ರು, ಆ ಪ್ರಕರಣಕ್ಕೆ ಸಂಬಂಧ ಕೂಡ ಇಲ್ಲ. ಇನ್ನೊಂದು, ಯಾರು BJPಯವರು ಇದ್ದಾರೆ ಯಾರು ಕಾಂಗ್ರೆಸ್ದವರು ಇದ್ದಾರೆ ಅಂತ ಲೆಕ್ಕಾಚಾರ ಬಿಟ್ಟಿಗೆ ಅನ್ಯಾಯದ ಪರವಾಗಿ ನೀವು ನಿಂದಿರ್ತಾ ಇದ್ದೀರಿ ಇವತ್ತು ಜಿಲ್ಲಾಡಳಿತ. ಇದನ್ನು ನಾವು ಖಂಡಿಸ್ತೀವಿ. ಯಾಕಪ್ಪ ಅಂತಂದ್ರೆ ನಾನು ನಿನ್ನೆ ಮೊನ್ನೆ ನಾವು ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ನೋಡ್ತಾ ಇದ್ದೀವಿ, ಯಾವ ಅಪರಾಧಿನ ನಾವು ಕೂಲಿ ಸಮಾಜದವರು ಇಟ್ಟೆಲ್ಲ ರೋಡಿ ಬಂದಕ್ಕೆ ಸೊಯ್ಕೊಳ್ಳಕತ್ತೀವಿ, ನಿಮ್ಮ ಕಣ್ಣಿಗೆ ಕಾಣಲಾಗ್ಯದ ಕೂಲಿ ಸಮಾಜದವರು ಅಳಲು ಇಟ್ಟು ತ್ರಾಸ ಆದ್ರೂ ಆ ಸಮ ಆರೋಪಿ ನಂಬರ್ ಒನ್ ಏನು ಆರೋಪಿ ಅದನ್ನು ಶಿವರಾಜ್ ಪಾಟೀಲ ಅವನ ಜೊತೆ ಪಕ್ಕದಲ್ಲಿ ಇಟ್ಕೊಂಡು ಜಿಲ್ಲಾ ಉಸ್ತುವಾರಿ ಸಚಿವರು ಫೋಟೋ ತಗೊಂಡು ಮೀಡಿಯಾದ ಬಿಡ್ತಾರೆ ಅವರು. ಅಂದ್ರೆ ನಮಗೇನು ಭಯ ಆಗ್ತಾ ಇದ್ರಾ? ನಮ್ಮಿಂದ ರಾಜಕಾರಣಿಗಳಿದ್ದಾರೆ, ಅವರಿದ್ದಾರೆ. ಇವಾಗ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಫೋಟೋ ಒಂದ್ ಸರ್ತಿ ಬಿಡ್ತಾನೆ, ಪ್ರಿಯಾಂಕ್ ಅವ್ರದ್ದು ಒಂದ್ ಸರ್ತಿ ಫೋಟೋ ಬಿಡ್ತಾನೆ. ಅಂದ್ರೆ ಇಲ್ಲಿ ನಾವು ಎಲ್ಲ ಜಿಲ್ಲಾಡಳಿತದ ಏನು ಕಾನೂನು ಸುವ್ಯವಸ್ಥೆಯನ್ನು ಪೂರ ಹದಗೆಟ್ಟು ಹೋಗಿದೆ ಅನ್ನೋ ತರ ಇವತ್ತು ಅವ್ರು ವರ್ತಿಸ್ತಾ ಇದಾರೆ. ಯಾರು ನೀವು ಕಂಪ್ಲೇಂಟ್ ಆದ್ರೇನು, ಯಾರಾದ್ರೂ ಏನು ನಮ್ಗೆ ಯಾರು ಏನು ಮಾಡ್ಕೊಳಕ್ಕಾಗಲ್ಲ ಅಂತ ತಮ್ಮ ಒಂದು ನಿರ್ಣಯ ತಕ್ಕಂತ ಇವತ್ತು ಪೊಲೀಸ್ ಜಿಲ್ಲಾಡಳಿತನು ಅದೇ ತರ ವರ್ತನೆ ಮಾಡ್ತಾ ಇದೆ. ಕಾರಣ, ಆರೋಪಿಗಳಾದಾರಂತ FIR ಕೇಸ್ 70 ದಿನ ಆಗ್ಲಕ್ಕೆ ಬಂದರು ಇನ್ನೊ ತನಕ ಆರೋಪಿಗಳನ್ನ ಅರೆಸ್ಟ್ ಮಾಡ್ತಾ ಇಲ್ಲ. ನ್ಯಾಯಾಲಯದ ಮತ್ತೆ ಈಗ ನಮ್ಮ ಉಸ್ತುವಾರಿ ಸಚಿವರು ಸೀದಾ ಹೇಳ್ತಾರೆ, ಯಾರೇ ತಪ್ಪು ಮಾಡಿದ್ರು ವದ್ ಒಳ ಹಾಕ್ರಿ ಅಂತ ಹೇಳ್ತಾರೆ. ಹಾಗ್ರೆ ವದ್ ಒಳ ಯಾಕೆ ಹಾಕಲಾಗಿರಿ? ಯಾಕೆ ಹಾಕಲಾಗಿರಿ? ಅವ್ರಿಗೊಂದು ಕಾನೂನು ಅದ, ಬೇರೆಯವ್ರಿಗೆ ಒಂದು ಕಾನೂನು ಅದ, ಎಲ್ರಿಗೂ ಒಂದೇ ಕಾನೂನು ಅದಲ್ಲ. ಬಾಯ ಎದ್ರು ಕಾನೂನು ಅಂತ ಕೇಸ್ ನಾವೇ ಹೇಳ್ಕೋತೀವಿ. ನಿಮ್ಮ ದೊಡ್ಡ ಅಭಿಮಾನಿ ಇದ್ದೀನಿ, ವಿದ್ಯಾವಂತ ಅಭಿಮಾನಿನೂ ಕೂಡ ಇದ್ದೀನಿ, ಬಟ್ ನಮ್ಮ ಸಮಾಜಕ್ಕೆ ಇಲ್ಲಿ ತೊಂದರೆ ಆಗ್ಯದ. ಆ ತೊಂದರೆ ಅದು ಅನ್ಯಾಯ ಆಗ್ಯದ. ಅನ್ಯಾಯದ ವಿರುದ್ಧ ನಾವು ಸಮಾಜ ಕಡೆ ನಾವು ಧ್ವನಿ ಎತ್ತಿಗೆ ಇವತ್ತು ಹೋರಾಟಕ್ಕೆ ಬಂದಿದ್ದೀವಿ. ಬರ್ತಕ್ಕಂಥದ್ದಿಂದಾಗ ಇಷ್ಟೇ ನೋಡ್ಕೇಸಿ ನೀವು ಒಂದು ವೇಳೆ ನ್ಯಾಯಯುತವಾಗಿ ನಿರ್ಣಯ ಕೊಟ್ಟಕೇಸಿ ಆರೋಪಿಗಳನ್ನ ಬಂಧಿಸ್ಕೇಸಿ ಆ ಪೊಲೀಸರನ್ನ ಅಮಾನತುಗೊಳಿಸ್ಕೇಸಿ ಮುಗಿಸ್ದಿರಪ್ಪ ಅಂತಂದ್ರೆ ಇದು ಇಲ್ಲಿಗೆ ಅಂತ್ಯ ಕಾಣ್ತದೆ. ಒಂದು ವೇಳೆ ನೀವು ಇದು ನಿರ್ಣಯ ತಗೊಳ್ಳಿಲ್ಲ, ಇದು ಏನೋ ಹಿಂಗೆ ನಡೆದಪ್ಪ ಅಂತಂದ್ರೆ ಬರ್ತಕ್ಕಂಥದ್ದಿಂದ ಕೂಲಿ ಸಮಾಜ ಎಲ್ಲ ಒಗ್ಗಟ್ಟಾಗ್ಯದ ಇವತ್ತಿನಿಂದಾಗ. ಆ ಒಗ್ಗಟ್ಟಲಿಂದ ಎಲ್ಲ ಪೂರಾ ಕೂಲಿ ಸಮಾಜದಲ್ಲಿ ನೀವು ಎದುರು ಪಾಠ ಕಲ್ಕೋಬೇಕಾಗ್ತದೆ. ಒಂದು ಸಂದೇಶ ನಿಮಗೆ ನಾವು ಇವತ್ತು ವಾರ್ನಿಂಗ್ ಅದು ವಾರ್ನಿಂಗ್ ಅಂತ ಅನ್ಕೋರಿ, ಎಚ್ಚರಿಕೆ ಗಂಟೆರ ಅಂತ ಅನ್ಕೋರಿ. ಇವತ್ತಿನ ದಿನ ಶಾಂತಿಯುತವಾಗಿ ನಾವು ರಸ್ತೆ ಮೂಲಕ ಪಾದರ ಇಟ್ಕೊಂಡು ಇಲ್ಲಿಂದ ಪ್ರತಿಭಟನೆ ತಗೊಂಡು ನಾವು ಧರಣಿಯ ಸತ್ಯಾಗ್ರಹ ಕೊಡ್ತಾ ಇದ್ದೀವಿ ಡಿಸ್ಟ್ರಿಕ್ಟ್ ಆಸ್ಪಿಷನ್ ಎದುರುಗಡೆ. ಮುಂದೆ ಬರ್ತಕ್ಕಂಥದ್ದಿಂದ ಒಂದು ವೇಳೆ ಈ ಪ್ರಕರಣಕ್ಕೆ ನ್ಯಾಯ ಸಿಗಲಿಲ್ಲ, ಆ ಸೊತ್ತ ಸತ್ತ ಅಂತ ಯುವಕನ ಫ್ಯಾಮಿಲಿಗೆ ನ್ಯಾಯ ಸಿಗಲಿಲ್ಲ ಅಂತಂತಂದ್ರೆ ಒಂದು ಉಗ್ರವಾದ ಹೋರಾಟದ ಎಚ್ಚರಿಕೆ ಘಂಟೆ ನಿಮಗೆ ಕೊಡ್ತಾ ಇದೀವಿ ಅಂತ ಹೇಳ್ತಾ ನನ್ನ ಮಾತು. ನಾನು ಗುಂಡು ಐನಾಪುರ ಅಂತ ನನ್ನ ಹೆಸರು, ಚಿತ್ತಾಪುರ ತಾಲೂಕಿನ ಕೂಲಿ ಸಮಾಜ ಅಧ್ಯಕ್ಷ. ಜೊತೆಯಲ್ಲಿ ಇನ್ನೊಂದು ಹೇಳ್ಬೇಕಿತ್ತಪ್ಪ ಅಂದ್ರೆ ಪ್ರಿಯಾಂಕ್ ಖರ್ಗೆ ಸರ್ ಅವರ ಎಲೆಕ್ಷನ್ ಕೋಆರ್ಡಿನೇಟರ್ ಕೂಡ ನಾನೇ ಇದ್ದೀನಿ. ಚಿತ್ತಾಪುರ ತಾಲೂಕು ಎಲೆಕ್ಷನ್ ಕೋಆರ್ಡಿನೇಟರ್ ಪ್ರಿಯಾಂಕ್ ಖರ್ಗೆ ಅವ್ರದ್ದು ಅಂದ್ರೂ ನಾವು ಇವತ್ತು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗದಂತ ಕೇಸಿ ಇಲ್ಲಿ ಅದು ಬಂದು ನಿಂದಿರ್ತಾ ಇದೀವಿ ಅಂತಂತಂದ್ರೆ ಸಮಾಜಕ್ಕೆ ಅನ್ಯಾಯ ಆಗದಂತ ಕೇಸಿ ಬಂದಿ ಹೊರತು ಯಾರ್ದೋ ಗುಲಾಮಗಿರಿಯಲ್ಲಿ ನಮಗೆ ಬದುಕತಕ್ಕಂಥದ್ದಿಲ್ಲ.
समाज के अन्याय आगे समाज के न्याय कोडसी अंत केळ्ता दिस वीडियो स्पॉन्सर्ड बाय महालक्ष्मी ज्वेलर्स मनु मल्टी स्पेशलिटी हॉस्पिटल केबीएन यूनिवर्सिटी शाइन ग्रुप ऑफ इंस्टीट्यूशंस अल हिदाया हजन उमरा सर्विसेज केफे 26 क्राउन अपोजिट ईएसआईसी हॉस्पिटल सूरत खजाना एंड बाय महाराजा रेस्टोरेंट बिसाइड एपीएफसी कमानगंज।